ಗಮ್ಮತ್ತ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳ್ರಿ. ನಿನ್ನೆ ಚಿಕ್ಕೋಡಿ ತಹಸೀಲ್ದಾರ್ ಆಫೀಸ್ನೊಳಗೆ ಗ್ರೇಡ್ ಟು ತಹಸೀಲ್ದಾರ್ ಹಾಡಾಗಲಿ ಒಂದು ವಿಧವಾ ವೇತನ ಕೇಳಕ್ಕಾದಂಥ ಹೆಣ್ಮಕ್ಕಳ ಜೊತೆ ಯಾವ ರೀತಿ ವರ್ತನೆ ಮಾಡಿದಾನ ಅನ್ನೋದು ವಿಡಿಯೋ ವೈರಲ್ ಆಗೈತಿ. ಆ ಸಂತ್ರಸ್ತೆ ಏನು ಮಾಡೋದು ಮಾಡಿದಾಳಲ್ಲೇ, ಕಾಲಕ್ಕೆ ಕಾಲು ಮರಲೆ ಚಪ್ಪಲಿ ಚಪ್ಪಲಿ ಬಡ್ದಾಳಕ್ಕೆ ಮುಗೀತು. ಅಲ್ಲಿಗೆ ಅದು ಮುಗೀತು. ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಸಿಕ್ಕ ಮ್ಯಾಗ ಒಂದು ಮಾತು ಹೇಳ್ತಾರೆ, ಈ ದೇಶದೊಳಗೆ ಸರ್ವಜ್ಞಾಗ ಅಂದ್ರೆ ನಡು ರಾತ್ರಿ ಒಳಗೆ ಹೆಣ್ಮಕ್ಳು ಒಬ್ಬರು ಅಡ್ಡಾಡಿದಾಗ ಅದು ನಿಜವಾದ ಸ್ವಾತಂತ್ರ್ಯ ಸಿಕ್ಕಾಗ ಅಂತ ಹೇಳಿದ್ದಾರೆ. ಅದನ್ನು ಇವತ್ತು ಹೆಂಗೆ ಹೇಳಬೇಕು ಏನು ಮಾಡಬೇಕಂತೂ ನನಗೆ ಗೊತ್ತಾಗತ್ತ. ಆದರೆ ಇದಾಗತ್ನ ಈ ನೀನು ಚಿಕ್ಕೋಡಿ ಒಳಗೆ ಆದಂಥದ ಈ ಮುಸ್ಲಿಂ ರಾಷ್ಟ್ರಗಳ್ದಾಗ ಕೆಲವೊಂದು ಕಾನೂನು ಅದಾವ, ಆ ಕಾನೂನಿನ ಪ್ರಕಾರ ಅವನು ಏನು ಮಾಡ್ತೀರ ಅನ್ನೋದು ನಿಮಗೆ ಗೊತ್ತೈತೆ. ನಾನು ಹೇಳೋದು ಬೇಡ. ಈ ಸೀಲ ಅಶ್ಲೀಲ ಬಗ್ಗೆ ಮಾತಾಡಕ್ಕೆ ಕುಂತ್ರೆ ಭಾಳ ಹೊತ್ತು ಮಾತಾಡಬೇಕಾಗ್ತೈತೆ ನಾನು. ಆದರೆ ಈ ಗ್ರೇಡ್ ಟು ತಹಸೀಲ್ದಾರ ಇವ ಅನೇಕ ಇವನ ಮ್ಯಾಗ ಇಂಥ ಆರೋಪಗಳದಾವ. ನಿನ್ನೆ ತಡರಾತ್ರಿ ಮಠ ಏನೇನೋ ಗುದ್ದಾಡಿ ಪಂಚಿಗೆ ಮಾಡೋದು ನಡೆದೈತೆ. ಯಾಕಂದ್ರೆ ಹೇಳ್ತಾರೆ ನಾಳಿದ ಕಂಪ್ಲೇಂಟ್ ಮಾಡಿದಿ, ಕೋರ್ಟ್ಗೆ ಹೋಯ್ದು, ವಕೀಲರುಗಳ ಇದ ಎಲ್ಲ ಹೇಳ್ತಾರೆ. ಆಕೆಗೆ ತಿಳಿಸಿ ನಿನಗೇನು ಬೇಕು ಅದನ್ನು ನಾವು ಅನುಕೂಲ ಮಾಡಿಕೊಡ್ತೇವೆ, ಏನು ಮಾಡ್ತೀವಿ ಅಂತೇಳಿ ಈ ಪಂಚಿಗೆ ಮಾಡುವ ಮಂದಿ ಮಾಡ್ತಿರ್ತೈತೆ. ಅದು ಇರಲಿ, ಪಂಚಿಗೆರೆ ಮಾಡಲಿ ಏನಾರು ಹೇಳಿಸ್ಲಿ ಬಿಡಲಿ, ಅದು ಸೆಕೆಂಡ್ರಿ. ಆದರೆ ಒಂದು ತಹಸೀಲ್ದಾರ್ ಆಫೀಸ್ನಾಗ ಒಬ್ಬ ಗ್ರೇಡ್ ಟು ತಹಸೀಲ್ದಾರ ಒಬ್ಬ ಮಹಿಳೆಯ ಜೊತೆ ಇದನ್ನು ಮಾಡಿದ್ದನ್ನು ಅವ್ರು ಏನೇ ಹೇಳಿ, ಅಲ್ಲಿ ತಹಸೀಲ್ದಾರ್ ಜೊತೆ ನಾನು ಮಾತಾಡಿನಿ, ಅವರು ಹೇಳಿದ್ದಾರೆ ಮಾನವೀಯತೆ ದೃಷ್ಟಿಯಿಂದ ನಾನು ಅದನ್ನು ರಿಪೋರ್ಟ್ ಮಾಡ್ತೀನಿ, ಡಿ ಸಿ ಅವ್ರಿಗೆ ಹೇಳ್ತೀನಿ ಅಂತ ಹೇಳಿದ್ದಾರೆ, ರೈಟಿಂಗ್ದಾಗ ಕೊಡ್ತೀನಿ ಅಂದಾರೆ. ಆದರೆ ಇಂಥವ್ರಿಗೆ ಶಿಕ್ಷೆ ಆಗಬೇಕು, ಡಿಸ್ಮಿಸ್ ಆಗಬೇಕು, ಸಸ್ಪೆಂಡ್ ಆಗಬೇಕು ಅಂದಾಗ ಈ ದೇಶದ ಕಾನೂನು ಮತ್ತು ಸಂವಿಧಾನ ಭಾಳ ಪ್ರಬಲ ಐತೆ ಅನ್ನೋದು ಇತರೆ ಅಧಿಕಾರಿಗಳಿಗೆ ಮತ್ತು ಆ ಸಂಬಂಧಪಟ್ಟವ್ರಿಗೆ ಗೊತ್ತಾಗಬೇಕಿದೆ, ಜನರಿಗೆ ಗೊತ್ತಾಗಬೇಕು, ಒಳ್ಳೆ ಆಡಳಿತ ನಡೆಸತ್ತೆ ಅನ್ನೋಂಗೆ. ಅದಕ್ಕೆ ನಾನು ಆ ತಹಸೀಲ್ದಾರ್ ಅವ್ರ ಜೊತೆ ಮಾತಾಡಿದ್ದನ್ನು ನಿಮ್ಮ ಮುಂದಿಡ್ತೀನಿ, ಅವ್ರ ಮಗ ಮಾತಾಡಿದ್ದ ಆ ಸಂತ್ರಸ್ತೆ ಮಗ ಮಾತಾಡಿದ್ದು ಮುಂದಿಡ್ತೀನಿ. ನಮಸ್ತೆ ಹೇಳ್ರಿ. ನಾ ಬಾಪುಗೌಡ ಪಾಟೀಲ್ ಅಂತ ಗರ್ದಿ ಗಮ್ಮತ್ತ ನ್ಯೂಸ್ ಸಂಪಾದಕ ಮಾತಾಡೋದ್ರಿ. ಏನಾಯ್ತ್ರ ನಿನ್ನೆ ನಿನ್ನಿದ ಅದು ಡಿ ನಿಮ್ಮ ಗ್ರೇಡ್ ಟು ತಹಸೀಲ್ದಾರ್ ಏನ್ರಿ ಅದು? ಅದಕ್ಕೆ ಗ್ರೇಡ್ ಟು ತಹಸೀಲ್ದಾರ್ ಅವರು ಮಿಸ್ಬಿಹೇವ್ ಮಾಡಿದಾರೆ ಅಂತ ಒಬ್ರು ಲೇಡಿ ಕಂಪ್ಲೇಂಟ್ ಕೊಟ್ಟಿದಾರ್ರಿ. ಹೇಳ್ರಿ. ಇವತ್ತು ನಾವು ಎನ್ಕ್ವೈರಿ ಮಾಡ್ತಾ ಇರೋದು. ನಿಮ್ಗೆ ಅವರು ಲೇಡಿ ಅವರು ಲಿಖಿತವಾಗಿ ಕೊಟ್ಟಿದ್ದಾರ್ರಿ? ಅವರು ಮರಾಠಿ ಲ್ಯಾಂಗ್ವೇಜ್ ಅಲ್ಲಿ ಇದ್ದಿದ್ದಕ್ಕೆ ಅವರು ನಾಳೆ ಬಂದು ಕೊಡ್ತೀನಿ ಅಂತ ಹೇಳಿದ್ರು, ಇವತ್ತು ಬಂದು ಕೊಡ್ತಾ ಇದ್ದಾರೆ ಅವರು. ಹೌದಾ? ನಿಮ್ಮ ಸಮಕ್ಷಮ ನೀವು ಎನ್ಕ್ವೈರಿ ಮಾಡಿದ್ ನನಗೆ ಕ್ಲಿಪ್ಪಿಂಗ್ ಬಂದಿದ್ದು ಅದ ನೀವು ಏನು ಎನ್ಕ್ವೈರಿ ಮಾಡತ್ತಿದ್ದಿರಲ್ಲ ಅದನ್ನ ಕ್ಲಿಪ್ಪಿಂಗ್ ಬಂದಿದ್ದು. ಹೌದು, ಸ್ಟೇಟ್ಮೆಂಟ್ ತಗೋತಾ ಇದ್ರು. ಹ್ಞೂ, ಆಕಿ ಕನ್ನಡದಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳ ಏನು ಮರಾಠಿ ಒಳಗೆ ಕೊಟ್ಟರು ನಿಮಗೆ ಕೊಡತ್ನಾಗ್ರಲ್ಲಿ ಕ್ಲಿಪ್ಪಿಂಗ್ ದಾಗ್ರಿ? ಮರಾಠಿ ಒಳಗಿನ ಕೊಟ್ಟಿದ್ದಾರೆ ರೀ. ಹ್ಞೂ ಹ್ಞೂ. ಅದ್ರ ಜೊತೆಗೆ ಅವ್ರು ನಮ್ಮ ಅಂಕಲಿ ವಿಎ ಅವರು ಇದ್ರು, ಅವರು ಅದನ್ನ ಇದು ಮಾಡಿದ್ದಾರೆ, ಎಲ್ಲ ಟ್ರಾನ್ಸ್ಲೇಷನ್ ಮಾಡ್ಕೊಂಡಿದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಅದು ಆಗೈತ ಬರೀ ನಿಮ್ಮ ಹತ್ರ ಅಷ್ಟೇ ಆಗೈತ್ರಿ? ಏನದ ಮುಂದೆ ಏನಾಗ್ತಾರ? ಯಾವ್ದ್ರಿ ಅವರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಲ್ಲೋ, ಇನ್ನೇನು ನನಗೆ ಹೇಳಿದ್ದಾರೆ ಅವ್ರೇನು ಹೇಳಿಲ್ಲ ನಿಮಗೆ? ಹೇಳಿಲ್ಲ. ಈಗ ಎರಡು ದಿವಸ ಹತ್ರ ನಿಮ್ ತಹಸೀಲ್ದಾರ್ ಆಫೀಸ್ನಾಗ ಇದ್ದಾಗ ನೀವು ಬಂದು ಎರಡು ದಿವಸ ಹತ್ರ ಸಾಹೇಬ್ರೆ ಅಲ್ಲಿ ತಹಸೀಲ್ದಾರ್ ಆಫೀಸ್ ಸಿಕ್ಸ್ ಮಂತ್ಸ್ ಆಯ್ತ್ರಿ. ಅವನು ಅದಕ್ಕಿಂತ ಮೊದಲು ಇದ್ರು ಅವರು ಗ್ರೇಡ್ ಟು ತಹಸೀಲ್ದಾರ, ನೀವು ಬಂದ್ ಮ್ಯಾಗ ಬಂದಿರ್ರು. ಅವ್ರು ಮೇ ಬಿ ಟೂ ಅಂಡ್ ಹಾಫ್ ಇಯರ್ಸ್ ಇಲ್ಲ, ಎರಡೂವರೆ ವರ್ಷದಿಂದ ಇಲ್ಲ ಅದಾರ. ಮುಂದಾದ ಅವ್ರ ಬಗ್ಗೆ ಮತ್ತೆ ನೀವು ಅದು ಎನ್ಕ್ವೈರಿ ಮಾಡಿದಾಗ ರಾಯಬಾಗದಾಗ ಅಲ್ಲಿ ಇಲ್ಲಿ ಏನೋ ಎಂತ ಪ್ರಕರಣ ಆಗಿದ್ದು ಅಂತ ನಮಗ್ ಬಂದಿತ್ತು. ನಿಮಗೇನಾದ್ರು ನಿಮ್ ಏನಾರ ಅವನ ಬಗ್ಗೆ ನೀವು ಬಂದಾಗ ವರ್ತನೆ ಒಂದು ವಿಧವಾ ವೇತನ ಕೊಡುವ ಸಲುವಾಗಿ ಹಿಂಗ್ ಮಾಡ್ತಾನೆ ಅಂದಾಗ ನಿಮ್ಗೆ ನೀವು ಬಂದ ಮ್ಯಾಗ ಏನಾದ್ರು ಹಿಂಗ ವರ್ತನೆ ಆದದ್ದು ಯಾರ ಕಂಪ್ಲೇಂಟ್ ನಿಮ್ಗೆ ಕೊಟ್ಟಿದ್ರು ಇಲ್ರು ಸಾಹೇಬ್ರೆ? ಇಲ್ಲ ಇಲ್ಲ, ಯಾರು ಕೊಟ್ಟಿಲ್ಲ. ಹೌದಾ? ಈಗ ನಿನ್ನೆ ಅದು ಬಡದಾತ ನಿಮ್ ತಹಸೀಲ್ದಾರ್ ಕಚೇರಿ ಒಳಗೆ ಬಡದ್ರಿ ಕಾಣ್ತೈತ್ರಿ ಅವ್ನ ನೀವ್ ಇದ್ದಾಗ ಆತ್ರ ಹೆಂಗ ಏನದು ಸಾಹೇಬ್ರ? ಇಲ್ಲ, ನಾ ಅದ ಡಿ ಸಿ ಆಫೀಸ್ ಹೋಗಿದ್ದೆ ರೀ. ಹ್ಮ್, ಡಿ ಸಿ ಆಫೀಸ್ ಅದ್ರ ಹೋಗಿ. ಸರ್ ಅವ್ರ ಕಡೆ ಹೋಗಿದ್ದಾರೆ. ನಾನು ಇದನ್ನೆಲ್ಲ ಫಸ್ಟ್ ಮಾರ್ನಿಂಗ್ 11:30 ಕರೆದು ಇದೆಲ್ಲ ಸ್ಟೇಟ್ಮೆಂಟ್ ತಗೊಂಡು ನಾಳೆ ಎನ್ಕ್ವೈರಿ ಇರುತ್ತೆ, ನಾವೆಲ್ಲ ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿ ಎಲ್ಲ ಮಾಡೇನೆ ಇವರಿಗೆ ಇದ್ ಮಾಡಿದ್ದೀರಿ. ಈಗ ಇದನ್ನ ನಿಮ್ಮ ಡಿ ಸಿ ಅವರ ನದರಿಗೆ ಅಥವಾ ಡಿ ವಿ ಸಿ ಆರ್ ಸಿ ಕೊಟ್ಟಿದ್ದಾರೆ? ಕೊಟ್ಟಿದ್ದಾರೆ. ಓರಲ್ ಆಗಿ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ರೈಟಿಂಗ್ ದಾಗ ಕೊಟ್ಟಿದ್ದಾರೆ? ನೀವು ಏನಾದ್ರು ಎ ಸಿ ಸರ್ ಅವ್ರು ರೈಟಿಂಗ್ ಅಲ್ಲಿ ಕಳಿಸ್ಕೊಟ್ಟಿದ್ದಾರೆ, ನಾವು ಓರಲ್ ಆಗಿ ಹೇಳಿ ಅದನ್ನ ಮಾಡ್ಕೊಂಡ್ ಬಂದಿದ್ದೀವ್ರಿ. ಇವತ್ತೇನೆ ಇಮಿಡಿಯೇಟ್ ಈವ್ನಿಂಗ್ ಡಿ ಸಿ ಸರ್ ಅವರಿಗೆ ರಿಪೋರ್ಟ್ ಹೋಗ್ತಾರೆ.
ಇವತ್ತು ಸಂಜೆ ಕಡೆ ಇದು ಮಾಡ್ತಾರೆ. ನಿಮಗೆ ಒಟ್ಟಾರೆ ಈ ವಿಷಯದಾಗ ನಿಮಗೆ ಏನ್ ಅನಿಸ್ತದೆ ಸಾಹೇಬ್ರೆ, ನಿಮ್ಮ ವೈಯಕ್ತಿಕ ಇದ ಯಾಜ ತಹಸೀಲ್ದಾರ್ ಬಿಟ್ಟು ಬಿಡ್ರಿ ನೀವು, ನಿಮ್ಗೆ ಅವನ ಬಗ್ಗೆ ಆ ಹೆಣ್ಮಗಳಲ್ಲಿ ಬಂದು ಒಂದು ವಿಧವಾ ವೇತನಕ ಒಟ್ಟಾಗ ನಿಮಗೆ ಏನ್ ಅನಿಸ್ತೈತೆ ಒಟ್ಟಾರೆ ಇದ್ರ ಮಾನವೀಯತೆ ದೃಷ್ಟಿಯಿಂದ ಕೇಳತ್ತೀನಿ ಸಾಹೇಬ್ರೆ ನಾನು. ಹಂಗಲ್ಲ ರೀ, ಮಾನವೀಯತೆ ದೃಷ್ಟಿ ಅಂದ್ರೆ ನಾವು ಅಲ್ಲಿ ಸಾಕ್ಷಿ ನಾವ ಪ್ರತ್ಯಕ್ಷ ಅಂತೂ ಬಿದ್ದಿರ್ಲಿಲ್ಲ ರೀ. ನಾವು ಬಿಟ್ಬಿಟ್ಟಿವಿ ಸಾಹೇಬ್ರೆ, ಒಬ್ಬ ಹೆಣ್ಮಗಳು ವಿಧವಾ ವೇತನಕ್ಕೆ ಬಂದಾಗ ಒಂದು ಆಫೀಸ್ ನಲ್ಲಿ ನೋಡಿ, ಆಕಿ ಒಬ್ಬ ಹೆಣ್ಮಗಳ ತನ್ನ ಬಾಯಿಂದ ಕೆಲವೊಂದು ಶಬ್ದ ಹೇಳ್ತಾಳಂದ್ರ ಯಾರು ಬೇಕಂತಲೇ ಉದ್ದೇಶ ಪೂರ್ವಕವಾಗಿ ಮಾಡೋದಿಲ್ಲ. ಮಾನವೀಯತೆ ಬಿಡ್ರಿ ನೀವು, ತಹಸೀಲ್ದಾರ್ ಅನ್ನೋದು ಬಿಟ್ಬಿಡಿ ಸಾಹೇಬ್ರೆ, ಒಬ್ಬರ ಮನುಷ್ಯ ಮಾನವೀಯತೆ ದೃಷ್ಟಿ ಅಂದ್ರೆ ಅದು ಆಗಿತ್ತಂದ್ರೆ ಅದು ರಾಂಗ್ ಇದೆ, ನಾನು ಅದನ್ನೇ ಹೇಳ್ತಾ ಇರೋದ್ರಿ. ಓಕೆ ಓಕೆ, ಅದು ಆಗಿತ್ತಂದ್ರೆ ತಪ್ಪಾಗಿತ್ತಂದ್ರೆ ಅವನ್ಗೆ ತಾವು ರಿಪೋರ್ಟ್ ಸರಿಯಾಗಿ ಯಾವ್ದೇ ಒತ್ತಡಕ್ಕೆ ಮಣಿದ ಅದನ್ನ ರಿಪೋರ್ಟ್ ಮಾಡ್ಬೇಕಂತ ಅಲ್ಲಿ ಹುಕ್ಕಿ ಚಿಕ್ಕೋಡಿ ಜನ ನನಗ್ ಮಾತಾಡಿದ್ ನಿಮಗೆ ಹೇಳ್ತೀನಿ ಸಾಹೇಬ್ರೆ ಅದನ್ನ. ಆಯ್ತು, ನಾ ಕಳಿಸ್ಕೊಡ್ತೇನೆ. ಓಕೆ ಓಕೆ, ನಮಸ್ಕಾರ. ಥ್ಯಾಂಕ್ ಯು ಥ್ಯಾಂಕ್ ಯು. ಸರ್, ನಮ್ಮ ಪೆನ್ಶಿಲ್ ಸಲುವಾಗಿ ನಮ್ ತಾಯಿ ಕರ್ಕೊಂಡ್ ಬಂದ ಸರ್. ಅವ್ ಎಂಟ್ ದಿವ್ಸ ಹತ್ತ್ ದಿವ್ಸ ತಿರ್ಗಾಡಕ್ತಾನೆ ಸರ್, ಚಿಕ್ಕೋಡಿ ಅಂಕ್ಲಿ ಚಿಕ್ಕೋಡಿ ಅಂಕ್ಲಿ ಮಾಡಾಕ್ತಾನೆ ಸರ್. ಮತ್ ಅದ್ರಾಗ ಮೀನು ಕೂಡ ಹಾಕ್ತಾನೆ ಸರ್, ಮೂರ್ ಕೆಜಿ ಮೀನು ಕೂಡ ಹಾಕ್ತಾನ. ಯಾಕಂದ್ರೆ ನಾವ್ ಮೀನ್ ಅಟ್ಟೆ ಹಿಡಿದ್ರೆ ಮೂರ್ ಕೆಜಿ ಮತ್ ಮೀನ್ ಹತ್ತ್ ದಿವ್ಸ ಕೂಡ ಹಾಕ್ತಾನ ಸರ್. ತಹಸೀಲ್ದಾರ್ ಸಾಹೇಬ್ರಿ ಹತ್ತ್ ದಿವ್ಸ ಮೀನ್ ಕೂಡ ಹಾಕ್ತಾನ ಸರ್. ಮತ್ ಮೀನು ಕೂಡ ಹೆಂಗಿತ್ರಿ, ನಿಮ್ ತಾಯಿನ ಕರ್ಕೊಂಡ್ ಬಾ ಕೆಲ್ಸ ಆಗ್ತಿತ್ತ ಅಂದ ಸರ್. ಪೆನ್ಷನ್ ಸಲುವಾಗಿ ಹಾ, ಪೆನ್ಷನ್ ಸಲುವಾಗಿ ಸರ್ ನಾವ್ ಮೀನ್ ಹಿಡಿದ ಅಟ್ಟರಿ ಸರ್ ನಮ್ಗೆ. ಮತ್ ಹೆಂಗಿತ್ರಿ ಸರ್, ತಾಯಿ ಕರ್ಕೊಂಡ್ ಬಂದ್ಯಾನ ರೀ ಸರ್. ತಾಯಿ ಕರ್ಕೊಂಡ್ ಬಂದ್ರೆ ಮತ್ತ ನೀವ್ ಹೊರಗ್ ನಿಲ್ಲ, ನೀವ್ ಹೊರಗ್ ಬಡ ಬರ್ಬೇಡ ಅಂದಾರಿ. ಮಾ ಹೊರಗ್ ನಿಂತಿದ್ದಾನ ಸರ್, ಹೊರಗ್ ನಿಂತಿದ್ದಾನ ರೀ ಸರ್. ಮತ್ತ ತಾಯಿಗ ಚೀನ್ ತೆಗ್ದ ಪ್ಯಾಂಟ್ ತೆಗ್ದ ಮತ್ತ ಘಾನ್ ಘಾನ್ ಮಾತಾಡಕ್ತಾರಿ ಸರ್. ಚೀನ್ ಮಾಡಲ್ರಿ ಸರ್, ನಾವ್ ಮತ್ತ ನನಗ ಕರ್ಸಿದಾರ ಸರ್ ನಿಂತ. ನನ್ ತಾಯಿ ಅವನ್ ಮುಂದೆ ಯಾನ್ ಹೇಳ್ರಿ, ನಾ ಹೊರಗ್ ನಮ್ ತಾತಗಳು ಹೊರಗಿದ್ದಾರ್ರಿ, ನಮ್ ಆ ಕಡೆ ಇಲ್ಲಿ ಬಸ್ಟ್ಯಾಂಡ್ ಮ್ಯಾಗ ಹೋಗಿದ್ದಾನ ರೀ. ಅಯ್ಯ ಕಾಯ್ ಸಲ ಅಂದನ್ ರೀ, ಕಾಯ್ ನೀತ ನಂತರ ಸಾಂಗ್ತು ನಂತರ ಸಾಂಗ್ತು ಅಂದನ್. ಮನೆ ಮನೆ ಕಡೆ ಬರ್ತಾನ ಸಾಂಗ್ತು ಅಂದನ್ ರೀ. ಇತ್ತ ಸಾಂಗ್ ಕಾಯ್ದಲ್ ಅಂದನ್ರಿ, ನಾ ಇಲ್ಲೇ ಹೇಳ್ರಿ ಅಂದನ. ಅವ್ ಹಿಂಗ ಹಿಂಗ ನಮ್ ತಾಯಿ ಹೇಳಿದಾರ್ರಿ, ಎಲ್ಲಾ ಹೇಳಿದಾರ, ಡೀಟೇಲ್ ಹೇಳಿದಾರ್ರಿ. ಆತರ ಸಮ ನಮ್ ತಮ್ಮ ಮೀಡಿಯಾದವ್ರನ್ನ ಫೋನ್ ಮಾಡಿದಾನ ರೀ, ಸಾಗರ್ ಕಿಲ್ಕತ್ತ ಫೋನ್ ಮಾಡಿದಾರ್ರಿ ಮೀಡಿಯಾದವ್ರಿಗೆ ಸರ್. ಮತ್ತ ಸಾಗರ್ ಕಲ್ ಸರ್ ನಿಮ್ ಫೋನ್ ಮಾಡಿದಾರ ಸರ್, ಅವ್ರಿಗೆ ತಹಸೀಲ್ದಾರ್ ಏನ್ರಿ ಸರ್ ಏನಾಗ್ಬೇಕಂತ ಏನ್ ಆಗ್ರಹ ಮಾಡ್ತೀವಿ ಸರ್, ಅವ್ರಿಗೆ ತೆಗಿಬೇಕ್ರಿ ಸರ್. ಯಾಕಂದ್ರ ನಮ್ ಹಿಂಗ್ ನಮ್ ತಾಯಿ ಕಾಲ್ ಬೀಳ್ಬೇಕ್ರಿ, ನಮ್ ಹಿಂಗ್ ಮಾಡಿದಾರ ಸರ್. ಎಷ್ಟ ಮಂದಿ ನಮ್ ಕರ್ನಾಟಕ ನಮ್ ತಾಲೂಕಿನಾಗ ಎಷ್ಟ ಮಂದಿ ಹೆಂಗಸುಗಳು ಬರೋ ಇದಾರ, ಮತ್ತೆ ಅವ್ರ ಕೊನೆ ಹಿಂಗ್ ಮಾಡೋರ್ಲಕ್ರಿ ಸರ್. ನಿಮ್ ಹೆಸರು ಹೇಳಿ ಪ್ರಭು, ನಮ್ದೇ ಕಿಲ್ಕದ್ರಿ ಸರ್. ಇದನ್ನ ಜನ ಏನ್ ನಿರ್ಣಯ ತೋರ್ತೈತಿ ಅದು ಫೈನಲ್. ಯಾಕಂದ್ರ ಇಂತ ಘಟನೆ ಆದ ಕೂಡಲೇ ನಾವ್ ಮರ್ದುಸ್ ಮರ್ತ್ ಬಿಟ್ಟಿರ್ತೇವೆ. ಆದ್ರೆ ಇದಕ್ಕೊಂದ ತಾರ್ಕಿಕ ಅಂತ್ಯ ಹಾಡು ನೆಟ್ಟಿನೊಳಗೆ ಅಧಿಕಾರಿ ವರ್ಗ ಗಟ್ಟಿ ಆಗಬೇಕು, ಅದಕ್ಕೆ ತಾರ್ಕಿಕ ಅಂತ್ಯ ಕಾಣಿಸ್ಬೇಕು ಅಂತೇಳಿ ಇಡೀ ರಾಜ್ಯದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜನರ ಅಭಿಪ್ರಾಯ ಆಗೈತಂತ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ ನಮಸ್ಕಾರ.